ಎಲ್ಲರಿಗೂ ನಮಸ್ಕಾರ. ಮೌನ ಕೆಲವೊಮ್ಮೆ ಪ್ರಶಾಂತತೆಯ ಪ್ರತೀಕ, ಮತ್ತೆ ಕೆಲವೊಮ್ಮೆ ಹತಾಶೆ ವಿಷಾದಗಳ ದ್ಯೋತಕ. ಪರಿಶುದ್ಧ ಏಕಾಂತದಲ್ಲಿ ಹುಟ್ಟಿಕೊಳ್ಳುವ ಮೌನ ಮನಸ್ಸಿಗೆ ಆಹ್ಲಾದಕಾರಿಯಾದರೆ, ವಿಷಾದ ವಿರಹಗಳ ಒಂಟಿತನದಿಂದ ಉದ್ಭವಿಸುವ ಮೌನ ಅಸಹನೀಯ ಯಾತನೆಯನ್ನು ಕೊಡಬಲ್ಲದು. ಮೇಲ್ನೋಟಕ್ಕೆ ಶಾಂತವೆನಿಸಿಕೊಳ್ಳುವ ಮೌನದ ಗರ್ಭದಲ್ಲಿ ಅದೆಂತಹ ಜ್ವಾಲಾಮುಖಿ ಅವಿತಿದೆಯೋ ಬಲ್ಲವರಾರು. ಅಂತಹ ಮೌನದಾಳವನ್ನು ಸೀಳಿ ಬಂದಂತಹ ಒಂದು ಕವನ. ಕವನದ ಶೀರ್ಷಿಕೆ ಮೌನ, ರಚನೆ ಅಶ್ವಿನಿ ಕೋಡಿಬೈಲು. ಭಾರವಾದ ಹನಿಯೊಂದು ಕಣ್ಣಿಂದ ಜಾರಿಹುದು, ಭಾರವಾದ ಹನಿಯೊಂದು ಕಣ್ಣಿಂದ ಜಾರಿಹುದು. ಎಷ್ಟು ನೆನಪನ್ನು ಹೊತ್ತು ಭಾರವಾಗಿಹುದು, ಎಷ್ಟು ನೆನಪನ್ನು ಹೊತ್ತು ಭಾರವಾಗಿಹುದು. ಶಾಂತ ಸಾಗರದಲ್ಲೂ ಅಲೆಗಳೆದ್ದಿವೆ ಇಂದು, ಶಾಂತ ಸಾಗರದಲ್ಲೂ ಅಲೆಗಳೆದ್ದಿವೆ ಇಂದು. ಉಕ್ಕುಕ್ಕಿ ಅಪ್ಪಳಿಸಿ ಘಾಸಿಗೊಳಿಸುವುದು, ಉಕ್ಕುಕ್ಕಿ ಅಪ್ಪಳಿಸಿ ಘಾಸಿಗೊಳಿಸುವುದು. ಹುಣ್ಣಿಮೆಯ ರಾತ್ರಿಯಲ್ಲೂ ಬೆಳದಿಂಗಳೇ ಇರದೆ, ಹುಣ್ಣಿಮೆಯ ರಾತ್ರಿಯಲ್ಲೂ ಬೆಳದಿಂಗಳೇ ಇರದೆ, ಎಲ್ಲೆಲ್ಲೂ ಕತ್ತಲೆಯೇ ಸುತ್ತುವರಿದಿಹುದು, ಎಲ್ಲೆಲ್ಲೂ ಕತ್ತಲೆಯೇ ಸುತ್ತುವರಿದಿಹುದು. ಮುದ್ದಾದ ಗಿಣಿಯೊಂದು ಬಣ್ಣ ಕಳೆದುಕೊಂಡು, ಮುದ್ದಾದ ಗಿಣಿಯೊಂದು ಬಣ್ಣ ಕಳೆದುಕೊಂಡು, ತನ್ನೆಲ್ಲ ಕನಸುಗಳ ಸುಟ್ಟು ಹಾಕಿಹುದು, ತನ್ನೆಲ್ಲ ಕನಸುಗಳ ಸುಟ್ಟು ಹಾಕಿಹುದು. ಕಾರ್ಮೋಡ ಬಾನಿಂದ ಕರಗುತ್ತಾ ನೀರಾಗಿ, ಕಾರ್ಮೋಡ ಬಾನಿಂದ ಕರಗುತ್ತಾ ನೀರಾಗಿ, ಹನಿಯಾಗೋ ಸಮಯವದು ಇಲ್ಲವಾಗಿಹುದು, ಹನಿಯಾಗೋ ಸಮಯವದು ಇಲ್ಲವಾಗಿಹುದು. ಧನ್ಯವಾದಗಳು.